ಈ ಡ್ರ್ಯಾಗನ್ ಫ್ರೂಟ್ ಅನ್ನೋದು ನಾವು ಇತ್ತೀಚೆಗೆ ನಮ್ಮ ದೇಶಗಳಲ್ಲಿ ಸುತ್ತಮುತ್ತದಲ್ಲಿ ಓಡಾಡುವಾಗ ಕಂಡು ಬರ್ತಾ ಇರತಕ್ಕಂಥದ್ದು. ಎಷ್ಟೋ ಜನಕ್ಕೆ ಇದು ತಿನ್ಬೋದು ಹಣ್ಣು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಇಂಥದ್ದನ್ನೆಲ್ಲ ನಾವು ತಿನ್ಬೇಕಾ, ನಮಗೆ ಬೇಕಾ ಇದು ಅಂತ ಅನಿಸುತ್ತೆ. ಆದರೆ ಸಿಗ್ತಾ ಇದೆ ಅಲ್ವಾ, ಸಿಕ್ಕಿದ ಮೇಲೆ ಅದರಲ್ಲೇನಾದ್ರು ಒಳ್ಳೆ ಅಂಶ ಇದ್ದರೆ ಯಾಕೆ ತಿನ್ನಬಾರ್ದು, ತಿನ್ನೋಣ ಹಣ್ಣು ತಾನೇ. ಅದರಿಂದ ಇವತ್ತು ಇದ್ರ ಪ್ರಯೋಜನ ಏನು ಅಂತ ಹೇಳ್ತೀನಿ, ಆಮೇಲೆ ತೀರ್ಮಾನ ಮಾಡಿ ತಿನ್ಬೇಕಾ ಬೇಡವಾ, ತಗೋಬೇಕಾ ಬೇಡವಾ ಅಂತ. ಇದು ನೋಡೋದಕ್ಕೆ ಭಾಳ ಆಕರ್ಷಣೀಯವಾಗಿರುತ್ತೆ, ಇದ್ರ ಬಣ್ಣವೇ ಭಾಳ ಸೊಗಸಾಗಿರ್ತಕ್ಕಂಥ ಹಣ್ಣು. ಅಷ್ಟೇ ಅಲ್ಲ, ತಿನ್ನಕ್ಕೂ ಚೆನ್ನಾಗಿರುತ್ತೆ ಹಣ್ಣು. ಇದು ಒಳಗಡೆ ಎಲ್ಲ ಕಪ್ಪು ಕಪ್ಪು ಚುಕ್ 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 ಚುಕ್ಕೆ ಥರ ಇರುತ್ತೆ, ಒಳಭಾಗವೂ ಚೆನ್ನಾಗಿರುತ್ತೆ, ಮೇಲ್ಭಾಗವೂ ಚೆನ್ನಾಗಿರುತ್ತೆ ಒಂಥರ ನೋಡೋದಕ್ಕೆ. ಆ ಥರ ಒಂದು ಸೃಷ್ಟಿಯಲ್ಲಿ ಏನೇನೋ ಇರುತ್ತೆ ವಿಚಿತ್ರಗಳು, ಆ ವಿಚಿತ್ರಗಳಲ್ಲಿ ಬಹುಶಃ ಇದು ಒಂದಿರಬಹುದು. ಆದರೆ ಇದರ ಸೇವನೆಯಿಂದ ಒಂದು ಅದ್ಭುತವಾದ ಚಮತ್ಕಾರ ಶರೀರದಲ್ಲಾಗುತ್ತೆ, ಅದನ್ನು ಇವತ್ತು ನಾವು ತಿಳ್ಕೊಬೇಕು. ನೋಡಿ, ಯಾವುದೇ ಸಮಸ್ಯೆಗಳು ಬಂದ ಮೇಲೆ ಹೋಗಿಸ್ಕೊಳ್ಳೋದಿದೆಯಲ್ಲ, ಅದು ಬಹಳ ವಿಪರ್ಯಾಸ. ಅದನ್ನು ಹೇಗೆ ಅದ್ರ ಜೊತೆ ಹೋರಾಟ ಮಾಡಿ ಅದನ್ನು ಈ ನಾಲ್ಕಾರು ಕಡೆ ಹೋಗಿ ಚಿಕಿತ್ಸೆಗಳು ಪಡ್ಕೊಂಡು, ಕೆಲವು ಕಡೆ ಒಳ್ಳೆಯ ಚಿಕಿತ್ಸೆ ಸಿಕ್ಕೋದೇ ಇಲ್ಲ, ಕೆಲವು ಕಡೆ ವಿಪರೀತ ಖರ್ಚಾಗತ್ತೆ, ಆದರೂ ಕೂಡ ಅನುಭವಿಸೋದು ತಪ್ಪೋದಿಲ್ಲ. ಈ ರೀತಿ ಎಲ್ಲ ಆಗುವಂಥದ್ದು ನಾವು ನೋಡ್ತಾನೆ ಇರ್ತೀವಿ. ಈ ಹಣ್ಣಿನ ಗುಣ ಏನು ಅಂದರೆ, ನಿಮಗೆ ಸುಮಾರಷ್ಟು ಕಾಯಿಲೆಗಳು ನಿಮ್ಮ ಹತ್ತಿರಕ್ಕೆ ಬರದೇ ಇರೋ ರೀತಿ ರಕ್ಷಣೆ ಮಾಡುವಂತಹ ಹಣ್ಣು ಈ ಡ್ರ್ಯಾಗನ್ ಫ್ರೂಟ್. ಇದು ಇದ್ರ ಬಹಳ ವಿಶೇಷ ಇರತಕ್ಕಂಥ ಒಂದು ಗುಣ. ಈ ಹಣ್ಣನ್ನು ಯಾರು ತಿಂತಾ ಇರ್ತಾರೆ ಅವರಿಗೆ ಸಕ್ಕರೆ ಕಾಯಿಲೆ ಬರೋದೇ ಇಲ್ಲ. ಈ ಹಣ್ಣನ್ನು ಯಾರು ತಿಂತಾ ಇರ್ತಾರೆ ಅವರಿಗೆ ಹೃದಯದ ಸಮಸ್ಯೆಗಳು ಬರೋದೇ ಇಲ್ಲ, ಹಾರ್ಟ್ ಅಟ್ಯಾಕ್ ಆಗೋದೇ ಇಲ್ಲ. ಈ ಹಣ್ಣನ್ನು ಯಾರು ತಿಂತಾ ಇರ್ತಾರೆ ಅವರಿಗೆ ಬ್ಯಾಕ್ಟೀರಿಯಾಗಳಿಂದ ವೈರಸ್ಗಳಿಂದ ಬರ್ತಕ್ಕಂತಹ ಸಮಸ್ಯೆಗಳು ಬರೋದಿಲ್ಲ. ಅಂದರೆ ಎಷ್ಟೊಂದು ಸಮಸ್ಯೆಗಳು, ಕ್ರಾನಿಕ್ ಪ್ರಾಬ್ಲಮ್ಸು, ದೊಡ್ಡ ದೊಡ್ಡ ಮಟ್ಟದ ಕಾಯಿಲೆಗಳೇನಿದೆ, ಸಮಸ್ಯೆಗಳೇನಿದೆ, ಅದು ಯಾವುದು ಕೂಡ ಇದನ್ನು ಯಾರು ತಿಂತಾರೆ ಅವರಿಗೆ ಬರದೇ ಇರೋ ರೀತಿ ಇದು ರಕ್ಷಣೆಯನ್ನು ಕೊಡುತ್ತೆ. ಎಂತಹ ಅದ್ಭುತವಾದ ಹಣ್ಣು ಈ ಸೃಷ್ಟಿಯಲ್ಲಿ ನೋಡಿ. ಯಾಕೆ ಅಂದರೆ ಯಾವುದೇ ಸಮಸ್ಯೆ ಬಂದ್ಬಿಡಲಿ ಅದು ಅಷ್ಟು ಸುಲಭವಾಗಿ ಹೋಗಲ್ಲ, ತುಂಬ ಹೋರಾಟ ಮಾಡಬೇಕು. ಅದ್ರ ಬದಲು ಈ ತರಹ ಒಂದು ಹಣ್ಣು ನಮಗೆ ಸೃಷ್ಟಿಯಲ್ಲಿ ಸಿಕ್ಕತ್ತೆ ಅಂದರೆ ಆಗಿಂದಾಗೆ ತಿನ್ನೋದಕ್ಕೆ ನಾವೇನು ಕಳ್ಕೊಬೇಕು ಅಲ್ವಾ. ಅದರಿಂದ ಈ ಹಣ್ಣನ್ನು ನೀವು ವಾರಕ್ಕೊಮ್ಮೆ ತಂದು ತಿನ್ನಿ, ಮನೆಯವರೆಲ್ಲ ತಿನ್ನಿ. ಎರಡು ಹಣ್ಣು ತಿಂದರೆ, ಮನೇಲಿ ನಾಲ್ಕು ಜನ ಇದ್ದರೆ ಅರ್ಧರ್ಧ ತಿಂದರೆ ಮುಗೀತು. ಇದನ್ನು ತಿನ್ನೋದ್ರಿಂದ ಈ ದೊಡ್ಡ ದೊಡ್ಡ ಸಮಸ್ಯೆಗಳು ಏನೆಲ್ಲ ಹೇಳಿದೆ ಅದು ಯಾವುದು ನಿಮ್ಮ ಹತ್ತಿರಕ್ಕೆ ಬರೋದಿಲ್ಲ. ಮತ್ತು ಚರ್ಮಕ್ಕೆ ಒಳ್ಳೆಯ ರಕ್ಷಣೆ ಕೊಡುತ್ತೆ, ಚರ್ಮದ ಸಮಸ್ಯೆಗಳು ಹತ್ತಿರಕ್ಕೆ ಸುಳಿಯೋದಿಲ್ಲ, ಮುಖದ ಕಾಂತಿಯನ್ನು ಹೆಚ್ಚಿಸುತ್ತೆ, ಕೂದಲನ್ನು ಸಂರಕ್ಷಣೆ ಮಾಡುತ್ತೆ, ಕೂದಲುಗಳು ಅಷ್ಟು ಸುಲಭವಾಗಿ ಉದುರೋದಿಲ್ಲ. ಎಷ್ಟೊಂದು ಒಳ್ಳೆಯ ಗುಣಗಳಿದೆ ಅಂದರೆ ಇದರಲ್ಲಿ ಪೊಟ್ಯಾಷಿಯಂ, ಮೆಗ್ನೀಷಿಯಂ, ಐರನ್, ಕ್ಯಾಲ್ಶಿಯಂ ಎಲ್ಲವೂ ಇದೆ ಇದರಲ್ಲಿ. ಅದರ ಜೊತೆಗೆ ಇದರಲ್ಲಿ ಕೆಲವು ವಿಶೇಷವಾದಂತಹ ಖನಿಜಾಂಶಗಳಿದೆ. ಹಾಗಾಗಿ ಇದೊಂದು ಅದ್ಭುತವಾದ ಹಣ್ಣು.